ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ನೇಹಿತರೆ ನಿಮಗೆ ಸೂಪರ್ ಆಗಿರುವ ನಿಮಗೆ ಕನ್ನಡ ರಿಂಗ್ ಟೂನ್ಸ್ ಬಗ್ಗೆ ನಾನು ಈ ಒಂದು ವಿಡಿಯೋ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಸೂಪರ್ ಆಗಿರುವ ನಿಮಗೆ ರಿಂಗ್ ಟೂನ್ಸ್ ಸಿಗ್ತದೆ. ಪ್ರತಿಯೊಬ್ಬರು ಈ ರಿಂಗ್ ಟೂನ್ ನೋಡಿ ನೀವು ಲೈಕ್ ಮಾಡ್ತೀರಿ ಸ್ನೇಹಿತರೆ. ಆ ಒಂದು ರಿಂಗ್ ಟೂನ್ಗಳು ನೋಡಿದ್ರೆ ನೀವು ಹಾಗೆ ಈ ಒಂದು ರಿಂಗ್ ಟೂನ್ ಅಂದರೆ ನಿಮಗೆ 50ಕ್ಕಿಂತ ನಿಮಗೆ ಜಾಸ್ತಿ ಇರಲ್ಲ ಸ್ನೇಹಿತರೆ. ಜಸ್ಟ್ ನಿಮಗೆ 50 ಒಳಗೆ ನಿಮಗೆ ಈ ರಿಂಗ್ ಟೂನ್ಸ್ ಅಂತ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಸೂಪರ್ ಆಗಿರ್ತಾವೆ ಸ್ನೇಹಿತರೆ ರಿಂಗ್ ಟೂನ್ಸ್ ನಿಮ್ಮ ಒಂದು ಮೊಬೈಲಿಗೆ. ಹಾಗಾದರೆ ಆ ಒಂದು ಅಪ್ಲಿಕೇಶನ್ ಯಾವುದು ಅಂತ ಹೇಳುವ ಮೊದಲು ಇನ್ನು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಕನ್ನಡದಲ್ಲಿ ಟೆಕ್ನಾಲಜಿ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹೌದು ಸ್ನೇಹಿತರೆ, ನಿಮ್ಮ ಒಂದು ಮೊಬೈಲಿಗೆ ನಿಮಗೆ ಸೂಪರ್ ಆಗಿರುವ 50 ಒಳಗಿರುವ ನೀವು ಕನ್ನಡ ರಿಂಗ್ ಟೂನ್ ನೀವು ಡೌನ್ಲೋಡ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಆ ಒಂದು ರಿಂಗ್ ಟೂನ್ ಯಾವುದಂತ ನಿಮ್ಮ ಫ್ರೆಂಡ್ಸ್ ನಿಮ್ಮನ್ನ ಕೇಳ್ತಾರೆ ಸ್ನೇಹಿತರೆ. ಅವಾಗ ನೀವು ಅವರಿಗೆ ಕೇಳಿಸ್ಬೋದು ಸ್ನೇಹಿತರೆ. ಆ ರೀತಿ ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಸೂಪರ್ ಆಗಿರುವ ರಿಂಗ್ ಟೂನ್ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ಅಪ್ಲಿಕೇಶನ್ ಅನ್ನೋದು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ ತಕ್ಷಣ ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ್ರೆ ನಿಮಗೆ ಇಂಟರ್ಫೇಸ್ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಹಲೋ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿ ಬರುತ್ತೆ, ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ, ನೋಡ್ತಿರ್ಬೋದು. ನಂತರ ಹಲೋ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಜಾಸ್ತಿ ಅಂದರೆ ಇಲ್ಲ ಸ್ನೇಹಿತರೆ. ಜಸ್ಟ್ ನಿಮಗೆ 50 ಒಳಗೆ ಈ ರಿಂಗ್ ಟೂನ್ಸ್ ಇರ್ಬೋದು. ಬಟ್ ಇಲ್ಲಿ ಏನಂದರೆ ಸ್ನೇಹಿತರೆ, ಪ್ರತಿಯೊಬ್ಬರು ಈ ಒಂದು ರಿಂಗ್ ಟೂನ್ ನೀವು ಲೈಕ್ ಮಾಡ್ತೀನಿ ಸ್ನೇಹಿತರೆ. ಸೂಪರ್ ಆಗಿರುತ್ತೆ ಸ್ನೇಹಿತರೆ ಎಲ್ಲ ರಿಂಗ್ ಟೂನ್ಸ್ ಅನ್ನೋದು. ಒಂದ್ಸತಿ ನೀವು ಕೇಳಿ ನೋಡ್ಬೋದು ಸ್ನೇಹಿತರೆ ಹೇಗಿರುತ್ತೆ ಅಂತ ನೀವೇ ನೋಡ್ಬೋದು. ಜಸ್ಟ್ ನಿಮಗೆ ಇಲ್ಲಿ ಲವ್ ಬೇಕಾದರೆ ಲವ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಲ್ಲಿ ಹಲವಾರು ರೀತಿ ನಿಮಗೆ ರಿಂಗ್ ಟೂನ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಸೂಪರ್ ಆಗಿರೋ ನಿಮಗೆ ಕನ್ನಡ ರಿಂಗ್ ಟೂನ್ಸ್ ಸ್ನೇಹಿತರೆ. ನೀವು ಯಾವ ಒಂದು ರಿಂಗ್ ಟೂನ್ ಬೇಕಾಗಿರುತ್ತೆ ಆ ಒಂದು ರಿಂಗ್ ಟೂನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ನಂತರ ನಿಮಗೆ ಇಲ್ಲಿ ಕಾಲ್ ರಿಂಗ್ ಟೋನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ಪರ್ಮಿಷನ್ ಕೊಟ್ಬಿಡಿ, ಪರ್ಮಿಷನ್ ಬ್ಯಾಕ್ ಬನ್ನಿ. ನಂತರ ಇದ್ರ ಮೇಲೆ ಕ್ಲಿಕ್ ಮಾಡಿಸಿದ್ರೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಅನ್ನೋದು ರಿಂಗ್ ಟೋನ್ ಸೆಟ್ ಆಗುತ್ತೆ. ಹಾಗೆ ನಿಮಗೆ ಕಾಂಟ್ಯಾಕ್ಟ್ ವೇದ್ ಅಂದರೆ ನಿಮಗೆ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವರಿಗೆ ನೀವು ಅವ್ರ ಒಂದು ಪರ್ಸನ್ಗೆ ಅಷ್ಟೇ ಮಾತ್ರ ನೀವು ರಿಂಗ್ ಟೋನ್ ಸೆಟ್ ಮಾಡಬೇಕಂದ್ರೆ ಸೆಕೆಂಡಲ್ಲಿ ನಿಮ್ಗೆ ಆಪ್ಷನ್ ಇರುತ್ತೆ ಒಂದು ಕಾಂಟ್ಯಾಕ್ಟ್ ಅನ್ನೋದು. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಜಸ್ಟ್ ಆ ಒಂದು ಹೆಸರು ಮೇಲೆ ಕ್ಲಿಕ್ ಮಾಡಿ ನೀವು ರಿಂಗ್ ಟೋನ್ ಸೆಟ್ ಮಾಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಟಿಫಿಕೇಶನ್ ಇರುತ್ತೆ, ಹಾಗೆ ನಿಮಗೆ ಅಲಾರಾಮ್ ಕೂಡ ಇರುತ್ತೆ ಸ್ನೇಹಿತರೆ. ಈ ರೀತಿ ಈ ಒಂದು ಸಾಂಗ್ ನೀವು 4 ರೀತಿ ಯೂಸ್ ಮಾಡ್ಕೋಬಹುದು ಸ್ನೇಹಿತರೆ. ನೀವು ರಿಂಗ್ ಟೂನ್ ಆಗಿ ಇಟ್ಕೋಬಹುದು, ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರೋ ಅಥವಾ ಯಾರೋ ಒಬ್ಬ ಸಿಂಗಲ್ ಪರ್ಸನ್ ನೀವು ರಿಂಗ್ ಟೂನ್ ಸೆಟ್ ಮಾಡ್ಬೋದು. ಹಾಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಲಾರಾಮ್ ಮುಖಾಂತರ. ಈ ಒಂದು ಅಪ್ಲಿಕೇಶನ್ ನೀವು ರಿಂಗ್ ಟೂನ್ ಅನ್ನು ಸೆಟ್ ಮಾಡ್ಬೋದು ಸ್ನೇಹಿತರೆ. ಪ್ರತಿಯೊಬ್ಬರು ಈ ರಿಂಗ್ ಟೂನ್ ಕೇಳಿ ನೀವು ಫಿದಾಗ್ತಿರಿ ಸ್ನೇಹಿತರೆ. ಗ್ಯಾರಂಟಿ ನೀವು ಇಷ್ಟಪಡ್ತೀರಿ ಈ ಒಂದು ರಿಂಗ್ ಟೂನ್ ಕೇಳಿದರೆ. ಯಾಕಂದರೆ 50ಕ್ಕಿಂತ ಕಡಿಮೆ ಇದ್ದ ಸ್ನೇಹಿತರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ ಈ ಒಂದು ಅಪ್ಲಿಕೇಶನ್ ರಿಂಗ್ ಟೂನ್ ಅನ್ನೋದು. ಪ್ರತಿಯೊಬ್ಬರು ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ನೀವು ಒಂದು ಟ್ರೈ ಮಾಡಿ ಸ್ನೇಹಿತರೆ. ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಬಾಯ್ ಆ್ಯಂಡ್ ಟೇಕ್ ಕೇರ್. ಜೈ ಕರ್ನಾಟಕ.